ನಮಸ್ತೆ ವೀಕ್ಷಕರೇ, ಎಕ್ಸ್ಪ್ಲೋರರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ತಮ್ಮನೇಲಿ ನೋಡಿದ ಹಾಗೆ ನಾನು ಇಲ್ಲಿ ನಿಮಗೆ ಬೆಸ್ಟ್ ನಾನ್ ಚೈನೀಸ್ ಟೆಲಿವಿಷನ್ ಬ್ರ್ಯಾಂಡ್ಗಳನ್ನು ಒಂದು 5ರಿಂದ 6 ಬ್ರ್ಯಾಂಡ್ಗಳನ್ನು ಹೆಸರಿಸ್ತೇನೆ. ಅದರ ಬಗ್ಗೆ ಮಾಹಿತಿನೂ ಕೂಡ ಕೊಡ್ತೇನೆ. ಯಾಕೆ ಬರೀ ನಾನ್ ಚೈನೀಸ್ ಬ್ರ್ಯಾಂಡ್ಗಳು ಅಂತ ಕೇಳಿದರೆ, ನಾನು ನಿಮ್ಗೆ ಆಲ್ರೆಡಿ ಹೇಳಿದಾಗೆ ನಾನಿಲ್ಲಿ ಚೈನೀಸ್ ಬ್ರ್ಯಾಂಡ್ಗಳನ್ನು ರಿವ್ಯೂ ಮಾಡೋಲ್ಲ ಅಂತ ಹೇಳಿದ್ದೀನಿ. ಜೊತೆಗೆ ಅದರ ಆಲ್ಟರ್ನೇಟಿವ್ಗಳ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಮೇನ್ ಏನು ಅಂತಂದರೆ, ವೈಯಕ್ತಿಕ ಜೀವನದಲ್ಲೂ ಸಹ ನಾವು ನರಿ ಬುದ್ಧಿ ಇರೋ ಮನುಷ್ಯನನ್ನು ನಂಬಬಾರ್ದು, ಜೊತೆಗೆ ಅವ್ರನ್ನ ದೂರ ಇಡಬೇಕು. ಹಾಗೆ ದೇಶದ ವಿಚಾರ ಬಂದಾಗೂ ಸಹ ನಾವು ನರಿ ಬುದ್ಧಿ ಹೊಂದಿರುವ ಚೀನಾವನ್ನು ದೂರ ಇಡಬೇಕು, ಹಾಗೂ ನಮ್ಮಿಂದ ಯಾವುದೇ ರೀತಿಯ ಆದಾಯದ ಮೂಲ ಅವ್ರನ್ನ ಸೇರಬಾರ್ದು ಅನ್ನೋದು ನನ್ನ ಉದ್ದೇಶ. ನಾವು ಅರೌಂಡ್ $58 ಬಿಲಿಯನ್ ವಸ್ತುಗಳನ್ನು ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೊಳ್ತೀವಿ. ಅದರಲ್ಲಿ ಮೇನ್ ಪ್ರಾಡಕ್ಟ್ ಏನು ಅಂತ ನೋಡಿದರೆ, ಇಂಪೋರ್ಟ್ ಮಾಡ್ಕೊಳ್ಳೋದು ಎಲೆಕ್ಟ್ರಾನಿಕ್ಸ್ ವಸ್ತುಗಳು. ಮುಂಚೆ ಒಂದು 10 ವರ್ಷದ ಹಿಂದೆ, ಅಂದರೆ 2010 ಈ ಟೈಮ್ನಲ್ಲಿ ಚೈನಾ ಮೊಬೈಲ್ ಅಂದರೆ ಸಾಕು ಕಾಮಿಡಿ ಮಾಡ್ತಿದ್ವಿ. ಈಗ ಹಾಗಲ್ಲ, ಎಲ್ಲರ ಕೈಲೂ OnePlus7, OnePlus8, ನಮ್ಮ ಮನೇಲಿ ಟಿ ವಿ ಇರೋದು OnePlus, ನಂದು ರಿಯಲ್ಮಿ, ನಂದು MI. ಸೊ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಮಾರ್ಕೆಟಿಂಗ್ ಅನ್ನೋ ಗಿಮಿಕ್ನಿಂದಾಗಿ, ಇದು ಮಾರ್ಕೆಟಿಂಗ್ ಅನ್ನೋದು ಇದೆಯಲ್ಲ, ಇದು ಒಂಥರ ವೈಟ್ ಎಲಿಫೆಂಟ್ ಇದ್ದಂಗೆ. ಇದಕ್ಕೆ ನೀವು ಎಷ್ಟು ಸುರಿತೀರೋ ಅದರ 10 ಪಟ್ಟು ನಿಮಗೆ ವಾಪಸ್ ಆದಾಯ ಕೊಡುತ್ತೆ ಅದು. ಸೊ ಅವರು ಒಂದು 100 ಕೋಟಿ ರೂಪಾಯಿಗಟ್ಟಲೆ ಮಾರ್ಕೆಟಿಂಗಿಗೆ ಹಾಕ್ತಾರೆ. ಸೊ ನಮ್ಮ ಇಂಡಿಯನ್ ಕಂಪ್ನಿಗಳಿಗೆ ಆ ಶಕ್ತಿ ಇರೋದಿಲ್ಲ. ಸೊ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಎಕ್ಸಾಂಪಲ್ ನಿಮಗೆ ಒಪ್ಪೋ ಒಂದು 7-8 ವರ್ಷಗಳ ಹಿಂದೆ ತುಂಬ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿದರು. ಈಗಲೂ ಮಾರ್ಕೆಟಿಂಗ್ ಮಾಡ್ತಾರೆ, ಅವ್ರು ಇಲ್ಲ ಅಂತ ಹೇಳ್ತಿಲ್ಲ. ಸೊ ಅದು ಒಪ್ಪೋ ಯಾವಾಗ ಫೇಮಸ್ ಆಯಿತೋ, ಇನ್ನೊಂದೀಗ ಜನ ಆಲ್ಟರ್ನೇಟಿವ್ ನೋಡ್ತಾರಲ್ಲ, ಅದಕ್ಕೋಸ್ಕರ ವಿವೋ ಅಂತ ಬಿಟ್ಟರು. ಸೊ ಅದ್ರ ಬ್ರದರು ಆ ನಂತರ ಏನು ಮಾಡಿದರು, ಸ್ವಲ್ಪ ಜನ ಕ್ವಾಲಿಟಿ ನೋಡ್ತಿದ್ದಾರೆ, ಅಂದರೆ ಪ್ರೈಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಬೇಕು ಅಂತ ನೋಡ್ತಿದ್ದಾರೆ ಅಂದಾಗ OnePlus ಅಂತ ಬಿಟ್ಟರು. ಇವೆಲ್ಲದ್ರದ್ದು ಪೇರೆಂಟ್ ಕಂಪನಿ ಅಗೇನ್ ಒಂದೇ, BBK ಎಲೆಕ್ಟ್ರಾನಿಕ್ಸ್ ಅಂತ. ಸೊ ಹೀಗಾಗಿ ಅವರು ಮಾರ್ಕೆಟಿಂಗ್ನ ಬೇಸಾಗಿ ಇಟ್ಕೊಂಡು ಆ್ಯಂಡ್ ಬ್ರ್ಯಾಂಡ್ ಅನ್ನೋದನ್ನು ಎನ್ಕ್ಯಾಶ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಎಲ್ಲರ ಮೆಂಟಾಲಿಟಿನೂ ಬ್ರ್ಯಾಂಡ್. ಇನ್ನು ಈ ಟಿ ವಿಯವರು ಯಾವುದಾದ್ರೂ ಒಂದು ಚೀನಾ ಬಾರ್ಡ್ರು ಇಶ್ಯೂ ಆದಾಗ ಅಥವಾ ಪಾಕಿಸ್ತಾನ ಬಾರ್ಡ್ರ್ ಇಶ್ಯೂ ಆದಾಗ ಬಾಯಿ ಬಡ್ಕೊತಾರೆ. ಆದರೆ ಮಾತ್ರ ಇವರು ಒಪ್ಪೋ, ವಿವೋ ಅಥವಾ ಯಾರು ಅವರಿಗೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಿದ್ದಾರೋ ಅವ್ರ ಬ್ರ್ಯಾಂಡ್ಗಳು ಅಡ್ವರ್ಟೈಸ್ ನಾವು ಮಾಡಲ್ಲ ಅಂತ ಡಿಸಿಷನ್ ತೊಗೊಳ್ಳಲ್ಲ. ಇವ್ರದ್ದೊಂಥರ ನವರಂಗಿ ಆಟಗಳು ಇವ್ರದ್ದು. ಈ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ. ದಯವಿಟ್ಟು ವಿಷಯಾಂತರ ಮಾಡೋದಕ್ಕೆ ಕ್ಷಮಿಸಿ. ಈಗ ವಿಷಯಕ್ಕೆ ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಬಟನನ್ನು ಒತ್ತಿ. ಬೆಸ್ಟ್ ನಾನ್ ಚೈನೀಸ್ ಬ್ರ್ಯಾಂಡ್ಗಳಂತ ನೋಡೋದಾದರೆ LG, ಸ್ಯಾಮ್ಸಂಗ್, ಕೊಡ್ಯಾಕ್, ಥಾಮ್ಸನ್, ಹಾಗೆ VU ಆ್ಯಂಡ್ ಒನಿಡಾ. ಸೊ ಈ ಎಲ್ಲ ಬ್ರ್ಯಾಂಡ್ಗಳು ನಾನ್ ಚೈನೀಸ್ ಮತ್ತು ತುಂಬ ಚೆನ್ನಾಗಿದೆ, ಒಳ್ಳೆ ರಿವ್ಯೂಸ್ ಇದೆ ಇವಕ್ಕೆಲ್ಲದಕ್ಕೂ. ನಿಮಗೆ ಸ್ವಲ್ಪ ಬ್ರೀಫಾಗಿ ಇವುಗಳ ಬಗ್ಗೆ ಎಕ್ಸ್ಪ್ಲೇನ್ ಸಹ ಮಾಡ್ತೀನಿ. ಇದರಲ್ಲಿ ನನಗೆ ಟಿ ವಿ ಪರ್ಚೇಸ್ ಮಾಡಬೇಕು ಅಂತ ಅನ್ನಿಸ್ದಾಗ ಈ ನಾನ್ ಚೈನೀಸ್ ಬ್ರ್ಯಾಂಡ್ಗಳನ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಅವುಗಳ ಬಗ್ಗೆ ಕಂಪ್ಯಾರಿಸನ್ ಕೂಡ ಮಾಡಿದ್ದೆ. ಸೊ ನಾನು ನಿಮಗೆ ಆ ಕಂಪ್ಯಾರಿಸನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಟೆಕ್ನಿಕಲ್ ಸ್ಪೆಕ್ಸು ಸ್ವಲ್ಪ ಕೊಡ್ತೀನಿ, ಒಂದು 10 ಸೆಕೆಂಡ್ 20 ಸೆಕೆಂಡ್ನಲ್ಲಿ. ನೀವು ಅವುಗಳ ಬಗ್ಗೆ ನೋಡಿ, ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಈಗ ನಾವು ಫಸ್ಟು LG ಟಿ ವಿಯ ಸ್ಪೆಸಿಫಿಕೇಷನ್ನ ನೋಡೋಣ. ನಾನು ಇದರಲ್ಲಿ ಸೆಲೆಕ್ಟ್ ಮಾಡಿದ್ದು 32 ಇಂಚಿನ HD LED ಟಿ ವಿ. ಇದರಲ್ಲಿ ನಿಮಗೆ 10 ವ್ಯಾಟ್ಸ್ದು 2 ಆಡಿಯೋ ಔಟ್ಪುಟ್ಗಳು ಸಿಗ್ತವೆ, ಅಂದರೆ 20 ವ್ಯಾಟ್ ಆಡಿಯೋ ಔಟ್ಪುಟ್ ಇದೆ, ವೆಬ್ OS ಇದೆ, ವೈಫೈ ಇದೆ, ಇದರಲ್ಲಿ ಬ್ಲೂಟೂತ್ ಇಲ್ಲ, 2 HDMI ಪೋರ್ಟ್ಗಳಿದ್ದಾವೆ, 2 USB ಪೋರ್ಟ್ಗಳಿದ್ದಾವೆ. ಇದ್ರ ಸ್ಕ್ರೀನ್ ತುಂಬ ಚೆನ್ನಾಗಿದೆ ಅಂತ ರಿವ್ಯೂಸ್ನಲ್ಲಿ ಓದಿದ್ದೀನಿ. ಪ್ರೈಸು 17,000 ಇತ್ತು ಆವಾಗ. ಈಗ ನಾವು ಸೆಕೆಂಡ್ ಟಿ ವಿ ಬ್ರ್ಯಾಂಡನ್ನು ನೋಡೋಣ, ಸ್ಯಾಮ್ಸಂಗ್ ಟಿ ವಿ. ಸ್ಯಾಮ್ಸಂಗ್ ಟಿ ವಿದಲ್ಲೂ ಸೇಮ್ ಸ್ಪೆಸಿಫಿಕೇಷನ್ಸ್ ಇದೆ, ಹೆಂಗೆ LGದಲ್ಲಿದೆಯೋ ಅದೇ ಥರನೇ ಸ್ಪೆಸಿಫಿಕೇಷನ್ಸು. 20 ವ್ಯಾಟ್ ಆಡಿಯೋ ಔಟ್ಪುಟ್ಟು, ವೈಫೈ ಇದೆ, ಬ್ಲೂಟೂತ್ ಇಲ್ಲ, 2 HDMI ಪೋರ್ಟು, 2 USB ಪೋರ್ಟು. ಇದರಲ್ಲಿ OS ಮಾತ್ರ ಟೈಜನ್ OS ಅಂತ. ಇದು ಇವರ ಕಂಪ್ನಿಗಳ ಓನ್ OSಗಳು. ಇಲ್ಲಿ ಟೈಜನ್ OS ಸ್ಯಾಮ್ಸಂಗಿಗೆ, ಅಲ್ಲಿ LGದಲ್ಲಿ ವೆಬ್ OS ಅಂತ ಯೂಸ್ ಮಾಡ್ತಾರೆ ಅವರು. ಇವರಿಬ್ಬರು ಆ್ಯಂಡ್ರಾಯ್ಡ್ ಯೂಸ್ ಮಾಡೋದಿಲ್ಲ. ಆ್ಯಂಡ್ ಪ್ರೈಸ್ ಬಗ್ಗೆ ನೋಡೋದಾದರೆ ಇದ್ರದ್ದು ಅರೌಂಡ್ 17,000 to 18,000 ಇತ್ತು ಅವಾಗ. ಇನ್ನು ಮೂರನೇ ಕಂಪ್ನಿ ಬಂದುಬಿಟ್ಟು VU ಅಂತ. ಇದನ್ನು ಅವರು ವ್ಯೂ ಅಂತ ಓದ್ತಾರೆ. ಇದು ಕ್ಯಾಲಿಫೋರ್ನಿಯಾ ಬೇಸ್ಡ್ ಕಂಪನಿ, ಆದರೆ ಓನರ್ ಬಂದುಬಿಟ್ಟು ಇಂಡಿಯನ್ನೇ. ಓನರ್ ಹೆಸರು ದೇವಿತಾ ಸರಾಫ್ ಅಂತ. ಇವರು 2006ರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಈ ಕಂಪ್ನಿನ ಸ್ಟಾರ್ಟ್ ಮಾಡಿದರು. ಇದು ಆನ್ಲೈನಲ್ಲಿ, ಅಂದರೆ ಕಾಮರ್ಸ್ನಲ್ಲಿ ಲಾರ್ಜೆಸ್ಟ್ ಸೆಲ್ಲಿಂಗ್ ಟಿ ವಿ ಬ್ರ್ಯಾಂಡು. ನಾನು ರಿವ್ಯೂಸ್ ಓದಿರೋ ಪ್ರಕಾರ, ಹಾಗೆ ಇಲ್ಲಿ ನಾವು ಫಸ್ಟ್ ನಾನು ನೋಡೋದೇ ವರ್ಸ್ಟ್ ರಿವ್ಯೂ, ಅಂದರೆ ಒಂದು ಸಿಂಗಲ್ ಸ್ಟಾರ್ದು ಏನು ರಿವ್ಯೂ ಇದೆ ಅಂತ. ಹಾಗೆಲ್ಲ ನೋಡಿದಾಗ ಈ OnePlus ಇವೆಲ್ಲದಕ್ಕಿಂತನೂ ಇದು ತುಂಬ ಚೆನ್ನಾಗಿದೆ ಅಂತಲೇ ರಿವ್ಯೂಸ್ ಇದ್ದಾವೆ. ಸೊ ನೋಡಿ, ಇದನ್ನ ಒಂದು ಸತಿ ನೀವು ಯೂಸ್ ಮಾಡೋದಾದರೆ ಯೂಸ್ ಮಾಡಿ. ಇದರ ಟೆಕ್ನಿಕಲ್ ಸ್ಪೆಕ್ಸ್ ಈ ಥರ ಇದೆ. ನಾನು ಇದರಲ್ಲಿ 40 ಇಂಚ್ HD LED ಟಿ ವಿನ ಸೆಲೆಕ್ಟ್ ಮಾಡಿದ್ದೆ. 24 ವ್ಯಾಟ್ಸ್ ಆಡಿಯೋ ಔಟ್ಪುಟ್ ಇದೆ ಇದಕ್ಕೆ. ಹಾಗೆ ಆ್ಯಂಡ್ರಾಯ್ಡ್ 9 OSನ ಯೂಸ್ ಮಾಡ್ತಾರೆ ಇವರು. ವೈಫೈ ಇದೆ, ಬ್ಲೂಟೂತ್ ಇದೆ, ಇದರಲ್ಲಿ 2 HDMI ಪೋರ್ಟ್ಸ್ ಇದೆ, 2 USB ಪೋರ್ಟ್ಸ್ ಇದೆ. ಇದ್ರದ್ದು ವ್ಯೂವಿಂಗ್ ಆ್ಯಂಗಲ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ರಿವ್ಯೂಸ್ನಲ್ಲೂ ನಾನು ನೋಡಿದ್ದೀನಿ. ಹಾಗೆ ಇದ್ರದ್ದು ಕ್ವಾಲಿಟಿನೂ ಚೆನ್ನಾಗಿದೆ, ಬಿಲ್ಡ್ ಕ್ವಾಲಿಟಿ ಅಂತಲೂ ಹೇಳಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದರೆ, ನಾನು ಶಾರ್ಟ್ ಲಿಸ್ಟ್ ಮಾಡಿದ್ದು ಅರೌಂಡ್ 19,000 ರುಪೀಸ್ ಇತ್ತು. ಇವಾಗ ಅದು ಕರೆಂಟ್ಲಿ ಅನ್ಅವೈಲಬಲ್. ಇದು ಯಾವಾಗಲೂ ಕರೆಂಟ್ಲಿ ಅನ್ಅವೈಲಬಲ್ ಅಂತಲೇ ಇರುತ್ತೆ, ತುಂಬ ಬೇಗ ಸೇಲ್ ಆಗಿಬಿಡುತ್ತೆ ಇದು ಆನ್ಲೈನಲ್ಲಿ.
ಈಗ ಫೋರ್ತ್ ಟಿ ವಿ ಬ್ರ್ಯಾಂಡ್ ಬಗ್ಗೆ ನೋಡೋಣ. ಇದರ ನೇಮು ಹೇಳೋಕ್ಕಿಂತ ಮುಂಚೆ ನಿಮಗೊಂದು ಅಡ್ವರ್ಟೈಸ್ಮೆಂಟ್ ಮಾಡಿಕೊಡ್ತೀನಿ. ನಾವೆಲ್ಲ ಚಿಕ್ಕವರಿದ್ದಾಗ ಒಬ್ಬನು ಅಡ್ವರ್ಟೈಸ್ನಲ್ಲಿ ಎರಡು ಕೊಂಬಿಟ್ಕೊಂಡು ಒಬ್ಬ ಮನುಷ್ಯ ಬಂದು ಅಡ್ವರ್ಟೈಸ್ ಮಾಡ್ತಿದ್ದ. ನಿಮಗೀಗ ಫ್ಲ್ಯಾಶ್ ಆಗಿರುತ್ತೆ ಒನಿಡಾ ಟಿ ವಿ. ಒನಿಡಾ ಟಿ ವಿ ಇದು ಪ್ಯೂರ್ಲಿ ಇಂಡಿಯನ್ ಟಿ ವಿ. ಇದ್ರದ್ದು ಹೆಡ್ ಆಫೀಸ್ ಬಂದುಬಿಟ್ಟು ಮುಂಬೈಲಿದೆ. ಹಾಗೆ ಟಿ ವಿಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಯೂನಿಟ್ ಬಂದುಬಿಟ್ಟು ವಾಡಾದಲ್ಲಿದೆ. ಹಾಗೆ ಇವ್ರದ್ದು ವಾಷಿಂಗ್ ಮಿಷಿನ್ಸ್ ಇದ್ದಾವೆ, ಅದು ರೂರ್ಕಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ತುಂಬ ಹಳೆ ಬ್ರ್ಯಾಂಡು ಆ್ಯಂಡ್ ಟ್ರಸ್ಟೆಡ್ ಕೂಡ ಹೌದು. ಇದರಲ್ಲೂ 32 ಇಂಚ್ ಟಿ ವಿನ LED ಟಿ ವಿನ ಸೆಲೆಕ್ಟ್ ಮಾಡಿದ್ದೆ. ಇದರದ್ದು ಸೌಂಡ್ ಔಟ್ಪುಟ್ಟು 20 ವ್ಯಾಟ್ಸ್ ಇತ್ತು. ಹಾಗೆ USB ಪೋರ್ಟ್ಸು 1 ಇದೆ, 3 HDMI ಪೋರ್ಟ್ಸ್ ಇದ್ದಾವೆ. ಇದರಲ್ಲಿ ವೈಫೈ ಇದೆ, ಬ್ಲೂಟೂತ್ ಇಲ್ಲ. ಫೈರ್ ಟಿ ವಿ OS ಅನ್ನು ಯೂಸ್ ಮಾಡ್ತಾರೆ. ಆ್ಯಂಡ್ ಪ್ರೈಸು ಅರೌಂಡ್ 14,000 ರುಪೀಸ್ ಇದೆ. ಫಿಫ್ತ್ ಕಂಪ್ನಿ ಬಂದುಬಿಟ್ಟು ಕೊಡ್ಯಾಕ್. ಇದು USA ಕಂಪನಿ. ಇದನ್ನು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋ ಕಂಪನಿ ಬಂದುಬಿಟ್ಟು ಸೂಪರ್ ಪ್ಲಾಸ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ, SPPL ಅಂತ. ಇದು ನೋಯ್ಡಾದಲ್ಲಿದೆ. ಇಲ್ಲೂ ಸಹ ನಾನು 32 ಇಂಚ್ನ ಸ್ಮಾರ್ಟ್ LED ಟಿ ವಿನ ಸೆಲೆಕ್ಟ್ ಮಾಡಿದ್ದೆ. ಇದರಲ್ಲಿ 24 ವ್ಯಾಟ್ಸ್ನ ಸ್ಪೀಕರ್ ಇತ್ತು, ವೈಫೈ ಇದೆ, 3 HDMI ಪೋರ್ಟ್ಸ್ ಇದೆ, 2 USB ಪೋರ್ಟ್ಸ್ ಇದ್ದಾವೆ. ಹಾಗೆ ಫುಲ್ HD ಟಿ ವಿ ಇದು. 1 GB ರ್ಯಾಮ್ ಇದೆ, 8 GB ಸ್ಟೋರೇಜ್ ಇದೆ ಇದರಲ್ಲಿ. ಇದು ಆಂಡ್ರಾಯ್ಡ್ ಟಿ ವಿ ಕೂಡ ಹೌದು. ಜೊತೆಗೆ ಇದರ ಪ್ರೈಸ್ ಅರೌಂಡ್ 14,000 to 15,000 ಇದೆ ಇವಾಗ. ಇನ್ನು 6th ಟಿ ವಿ ಬ್ರ್ಯಾಂಡ್ ಹಾಗೂ ಕೊನೆಯ ಟಿ ವಿ ಬ್ರ್ಯಾಂಡ್, ಇದನ್ನು ನಾನು ಕಂಪೇರ್ ಮಾಡಿ ಫೈನಲ್ ಮಾಡಿ ಪರ್ಚೇಸ್ ಮಾಡಿರೋದು. ಇದನ್ನೇ ಏನಕ್ಕೆ ಪರ್ಚೇಸ್ ಮಾಡಿದ್ದೀನಿ ಅಂತಂದರೆ, ಇದರಲ್ಲಿ ಆಂಡ್ರಾಯ್ಡ್ OS ಇದೆ, ಸೆಂಟಿಮೆಂಟ್ಸು. ಸೊ ಅವ್ರು ಚೇಂಜ್ ಮಾಡೋಕ್ಕೆ ಅವಕಾಶ ಕೊಡ್ತಿರಲಿಲ್ಲ ನಮಗೆ. ಆದರೂ ಅದ್ರ ಜೊತೆಗೆ ನಾವು ಇನ್ನೊಂದು ಇರಲಿ, ನಮಗೆ ಫ್ಯೂಚರಿಸ್ಟಿಕ್ ಸ್ವಲ್ಪ ಟೆಕ್ನಿಕಲಿ ಫಾರ್ವರ್ಡ್ ಟಿ ವಿ ಬೇಕು ಅಂತ ಹೇಳಿ ಈ ಟಿ ವಿನ ಪರ್ಚೇಸ್ ಮಾಡಿದ್ದೇನೆ. ನೀವೀಗ ಅನ್ಬಾಕ್ಸಿಂಗ್ನ ನೋಡ್ತಿದ್ದೀರಾ. ಇದರಲ್ಲೇ ನಿಮಗೆ 3-4 ಮಾಡೆಲ್ಗಳು ಬರ್ತವೆ 32 ಇಂಚಿನಲ್ಲೇ. ಫುಲ್ HD ರೆಡಿ ಮತ್ತು ಬೆಜಲ್ಲೆಸ್ ಅಂತ. ಸೊ ನಾನಿಲ್ಲಿ ನಿಮಗೆ ಬೆಜಲ್ಲೆಸ್ ಟಿ ವಿನ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಿದ್ದೀನಿ. ನೀವು ನೋಡ್ತಿದ್ದೀರಾ, ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನಿಮಗೆ ರಿಮೋಟ್ನ ಶೆಲ್ ಮತ್ತು ರಿಮೋಟು, ಹಾಗೆ ಅದರ ಸ್ಟ್ಯಾಂಡ್ಗಳು, ಟಿ ವಿ ಸ್ಟ್ಯಾಂಡ್ಗಳು, ಅಂದರೆ ಟೇಬಲ್ ಮೇಲೆ ಇಡ್ತಿದ್ರೆ ನೀವು ಆ ಸ್ಟ್ಯಾಂಡ್ಗಳನ್ನ ಯೂಸ್ ಮಾಡ್ಬೋದು. ರಿಮೋಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಶೆಲ್ಗಳು ಇವ್ರು ಕೊಡ್ತಿರೋದು 3AA ಸೆಲ್ಗಳಾಗಿವೆ. 3AA ಸೆಲ್ಗಳಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರ್ತವೆ. ವಾಲ್ ಮೌಂಟ್ ಸ್ಟ್ಯಾಂಡ್ ಕೂಡ ಇವರು ಇದ್ರ ಜೊತೆ ಸೇರಿಸಿ ಕಳಿಸ್ತಿದ್ದಾರೆ. ಸ್ವಲ್ಪ ಮ್ಯಾನುಫ್ಯಾಕ್ಚರ್ಗಳು ವಾಲ್ ಮೌಂಟ್ ಸ್ಟ್ಯಾಂಡ್ಗಳನ್ನ ಕೊಡೋದಿಲ್ಲ, ಅದಕ್ಕೆ ಸಪ್ರೇಟಾಗಿ ಚಾರ್ಜ್ ಮಾಡ್ತಾರೆ. ಇದನ್ನ ನಾನು 13/6/2021 ಅಂದರೆ ಜೂನ್ ತಿಂಗಳು 13ನೇ ತಾರೀಕಿಗೆ ಪರ್ಚೇಸ್ ಮಾಡಿದ್ದೀನಿ. ಇಲ್ಲಿಗೆ ಇದು ಅರೌಂಡ್ ಒಂದು ತಿಂಗಳು ಆಗ್ಲಿಕ್ಕೆ ಬಂತು, ಆಲ್ಮೋಸ್ಟು ಇನ್ನೊಂದು 4-5 ದಿನ. ಅದರದ್ದೇ ರಿವ್ಯೂ ಮಾಡಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನ ವಿಡಿಯೋ ಮಾಡಿದ್ದು. ಹಾಗೆ ಇದ್ರ ಪ್ರೈಸ್ ಅರೌಂಡ್ 15,000 ರುಪೀಸ್ ಇತ್ತು. ನೀವೇನಾದರೂ SBI ಕಾರ್ಡು ಅಥವಾ ICICI ಬ್ಯಾಂಕ್ ಕಾರ್ಡು ಈ ಥರ ಯಾವುದಾದ್ರೂ ಕ್ರೆಡಿಟ್ ಕಾರ್ಡ್ಗಳಿದ್ದಲ್ಲಿ ನಿಮಗೆ 10% ಆಫ್ ಈ ಥರ ನಡೀತಿರುತ್ತೆ ಯಾವಾಗಲೂ ಅದರಲ್ಲಿ. ಹಾಗೆ ನಿಮಗೆ ಅಮೆಝಾನ್ ಸೇಲು, ಬಿಗ್ ಬಿಲಿಯನ್ ಡೇ ಈ ಥರ ಇದ್ದಾಗ ತೊಗೊಳ್ಳಿ, ನಿಮಗೆ ಕಡಿಮೆ ರೇಟ್ಗೆ ಸಿಗುತ್ತೆ. ನಾನು ಪರ್ಚೇಸ್ ಮಾಡಿರೋದು 32 ಇಂಚ್ ಫುಲ್ HD ಬೆಜಲ್ಲೆಸ್ ಟಿ ವಿ. ಇದರ ಬಿಲ್ಡ್ ಕ್ವಾಲಿಟಿ ನೀವು ನೋಡ್ತಿದ್ರೆ ತುಂಬ ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿ ಅಂತ ಏನು ಲೋ ಕ್ಲಾಸ್ ಅಂತ ಇಲ್ಲ. ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಆಲ್ಮೋಸ್ಟ್ ಎಲ್ಲರೂ. ಇದು ಪ್ಲಾಸ್ಟಿಕ್ ಕ್ವಾಲಿಟಿನೂ ಚೆನ್ನಾಗಿದೆ. ಜೊತೆಗೆ 3 HDMI ಪೋರ್ಟ್ಗಳು, 2 USB ಪೋರ್ಟ್ಗಳಿದ್ದಾವೆ. ಇಯರ್ಫೋನ್ ಜಾಕ್ ಕೂಡ ಇದೆ, RJ45 ಕನೆಕ್ಟರ್ ಕೂಡ ಇದೆ, ಆಪ್ಟಿಕಲ್ ಕೇಬಲ್ ಪೋರ್ಟ್ ಕೂಡ ಇದೆ. ಈಗ ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಟಿ ವಿದು ಸ್ಕ್ರೀನ್ ಕ್ಲಾರಿಟಿ ತುಂಬ ಚೆನ್ನಾಗಿದೆ, ವ್ಯೂವಿಂಗ್ ಆ್ಯಂಗಲ್ಸು ತುಂಬ ಚೆನ್ನಾಗಿದೆ. ನಾವೀಗ ಸುಭಾಷ್ ಚಂದ್ರ ಬೋಸ್ ಧಾರಾವಾಹಿ ನೋಡ್ತಿದ್ವಿ. ಇದರದ್ದು ಸ್ಕ್ರೀನ್ದು ಕಲರ್ ರಿಪ್ರೊಡಕ್ಷನ್, ಪ್ರತಿಯೊಂದು ಕಲರ್ನೂ ಹೇಗಿದೆಯೋ ಹಾಗೆ ತೋರಿಸುತ್ತೆ. ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಇದೆ ಅನಿಸುತ್ತೆ, ಅಷ್ಟು ಬಿಟ್ಟರೆ ನನಗೇನು ಅಷ್ಟು ಡಿಫ್ರೆನ್ಸ್ ಅನಿಸಿಲ್ಲ. ನನಗೆ ಈ ಟಿ ವಿದು ಕ್ಲಾರಿಟಿ ಮತ್ತು ವ್ಯೂವಿಂಗ್ ಆ್ಯಂಗಲ್ಸು ತುಂಬ ಇಷ್ಟ ಆಗಿದೆ. ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ನೋಡಿ, ನೀವು ಟೆಸ್ಟ್ ಮಾಡಿ, ನಿಮಗೆ ಸಮಾಧಾನ ಅನಿಸಿದರೆ ಟಿ ವಿನ ಪರ್ಚೇಸ್ ಮಾಡಿ. ಸೌಂಡ್ ಔಟ್ಪುಟ್ ಬಗ್ಗೆ ಹೇಳೋದಾದರೆ, ಇದರದ್ದು ಸೌಂಡ್ ಔಟ್ಪುಟ್ ಬಂದುಬಿಟ್ಟು 20 ವ್ಯಾಟ್ಸ್ ಇದೆ. ತುಂಬ ಚೆನ್ನಾಗಿದೆ ಸೌಂಡ್ ಔಟ್ಪುಟ್ಟು. ನನಗೆ ತುಂಬ ಕಂಫರ್ಟಬಲ್ ಅನಿಸುತ್ತೆ ಕೇಳಲಿಕ್ಕೆ. ಈಗ ವ್ಯಾಲ್ಯೂಮ್ ಫುಲ್ ಅಪ್ ಮಾಡಿದಾಗ ಹೇಗಿರುತ್ತೆ ಸೌಂಡು ಮತ್ತು ಡೌನ್ ಮಾಡಿದಾಗ ಹೇಗಿರುತ್ತೆ ಸೌಂಡ್ ಅಂತ ನಿಮಗೆ ಕೊನೆಗೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇದು ಡಾಲ್ಬಿ ಸೌಂಡ್ ಎಫೆಕ್ಟ್ ಜೊತೆ ಬರುತ್ತೆ. ನಾನು ಇನ್ಫಾರ್ಮೇಷನ್ ಕೊಟ್ಟಿರೋ 5-6 ಟಿ ವಿ ಬ್ರ್ಯಾಂಡ್ಗಳೇನಿದಾವಲ್ಲ, ಎಲ್ಲದರಲ್ಲೂ ಡಾಲ್ಬಿ ಸೌಂಡ್ ಸಿಸ್ಟಮ್ಸ್ ಇದೆ. ಒಂದು ವೇಳೆ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಡೌಟ್ಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ನಿಮಗೆ ನಾನು ಸೌಂಡ್ ಟೆಸ್ಟ್ ಮಾಡಿರೋ ವಿಡಿಯೋನ ಹಾಕ್ತೀನಿ, ನೋಡಿ ನಿಮಗೆ ಕ್ಲಾರಿಟಿ ಸಿಗುತ್ತೆ ಹೇಗಿದೆ ಅಂತ. ಜೊತೆಗೆ ಸಾಧ್ಯವಾದಷ್ಟು ಎಲ್ಲರೂ ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನೇ ಯೂಸ್ ಮಾಡೋಣ, ಚೀನಾ ಮೂಲದ ವಸ್ತುಗಳನ್ನು ಧಿಕ್ಕರಿಸೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿಗೋಣ. ಸ್ವಲ್ಪ ಹಿಡಿಯುತ್ತೆ. ಇದು ಮ್ಯಾಂಗೋ ಮಿಲ್ಕ್. ಇದು ಹಂಗಿರ್ಲಿ.
ಈಗ ಇದನ್ನ ನಾವು ತಣ್ಣಗಾಗ್ಬೇಕು. ಇದನ್ನ ತಕ್ಷಣ ನಾವೇನ್ ಮಾಡೋಣ ಅಂದ್ರೆ ಫ್ರಿಡ್ಜ್ಗೆ ಶಿಫ್ಟ್ ಮಾಡೋಣ. ತಣ್ಣಗಾಗ್ಬೇಕು ಬೇಗ. ಸೊ ಬೇಗ ತಣ್ಣಗಾಗ್ಬೇಕು ಅಂತ ನಾನು ಇಲ್ಲಿ ಫ್ರೀಸರ್ ಅಲ್ಲಿ ಇಡ್ತಾ ಇದ್ದೀನಿ. ನೀವು ಟೈಮ್ ಇರುತ್ತಲ್ವಾ, ನಾರ್ಮಲ್ ಫ್ರಿಡ್ಜ್ ಅಲ್ಲಿ ಇದು ಸ್ವಲ್ಪ ಬೇಗ ತಣ್ಣಗಾಗಬೇಕು ಅಂತ ಅಲ್ಲಿ ಇಡ್ತಾ ಇದ್ದೀನಿ ಅಷ್ಟೇ. ಓಕೆ, ಈಗ ನಾವು ಕೂಡ ಚೂರು ರೆಡಿ ಮಾಡ್ಕೋಬೇಕು. ಮಾವು ರೆಡಿ ಆಯ್ತು, ಚೂರು ರೆಡಿ ಮಾಡ್ಕೋಬೇಕು. ಚೂರು ಮಾವು ಅಂತ ಹೇಳಿದ್ನಲ್ಲ, ಚೂರು ಪ್ಲಸ್ ಮಾವು. ಸೊ ಮಾವು ರೆಡಿ ಆಗ್ಬೇಕು. ಈಗ ಚೂರು ರೆಡಿ ಮಾಡ್ಬೇಕು. ಅದಕ್ಕೊಂಚೂರು ತಯಾರಿ ಮಾಡ್ಕೋಬೇಕು. ಅಷ್ಟೊಂದು ಹಳೆ ಟೈಪ್ ಹಾಕ್ತೀನಿ, ಕೇಳಿ. ಭೂಮಿ ತಬ್ಬಿದ ಮೋಡಿದ್ದಂಗೆ, ಈ ಹಾಡನ್ನ ನೀವು ಕೇಳೇ ಇರ್ತೀರ. ಕನ್ನಡ ಕವಿತೆಗಳನ್ನ ಇಷ್ಟಪಡುವ ಎಲ್ಲರೂ ಈ ಹಾಡನ್ನ ಓದಿರ್ತಾರೆ, ಕೇಳಿರ್ತಾರೆ, ಹಾಡಿರ್ತಾರೆ. ಇದ್ರ ಹಿಂದೆ ಒಂದು ಕಥೆ ಇದೆ. ಆ ಕಥೆನ ಇವತ್ತು ಹೇಳ್ತೀನಿ. 1937 ಮಡಿಕೇರಿನಲ್ಲಿ ಅಖಿಲ ಭಾರತ ಕನ್ನಡ